ತಾವು ತಮ್ಮ ಆರಾಧ್ಯ ಗುರು ಆಗಲಿ ಆರಾಧ್ಯ ದೈವವಾಗಲಿ ಯಾವತ್ತಾದರೂ ಭೇಟಿ ಮಾಡಿದಿರಾ? ಯಾರು ಭೇಟಿ ಮಾಡಿದಿರಾ, ಮಾತಾಡಿದಿರಾ? ಒಬ್ಬರು ಇಲ್ವಾ ಇಷ್ಟು ಜನದಲ್ಲಿ? ಶರೀರ ಇಲ್ಲದನೆ ಆದರೆ ಶರೀರ ಸಮೇತ ಭೇಟಿ ಆಗ್ತಾರೆ. ಈಗ ಉದಾಹರಣೆಗೆ ಈ ಮಾಗಡಿನಲ್ಲಿ ಜಡೇಸ್ವಾಮಿ ಮಠ ಅಂತಿದೆ, ಕೇಳಿದಿರಾ? ಅಲ್ಲಿ ಜಡೇಸ್ವಾಮಿಗಳು ಜೀವಂತ ಸಮಾಧಿಯಾಗಿದ್ದಾರೆ. ನೀವೆಲ್ಲ ಮನಸ್ಸು ಮಾಡಿದರೆ ಜೀವಂತ ಸಮಾಧಿ ಆಗ್ಬೋದು. ಈಗ ಸಿದ್ಧಲಿಂಗೇಶ್ವರೇನು ಹಾಂ, ಅವರನ್ನು ನೀವು ಧ್ಯಾನ ಮಾಡಿ ಬರ್ತಾರೆ. ನಮ್ಮದು ಕಳೆದು ಹೋಗ್ಬಿಟ್ಟಿದೆ. ಒಂದು ಬಾರಿ ಕನಸಿನಲ್ಲಿ ನಾನು ನೋಡಿದೆ, ಗುರು ಸಿದ್ಧಲಿಂಗೇಶ್ವರ ಜೊತೆ ಮಾತನಾಡಿದೆ. ಅರ್ಥಾಯ್ತಲ್ಲ, ಅಂದಿನ ಪವಾಡವನ್ನು ಹಿಂದಿಗೆ ತೋರಿಸು ಅಂತಂದರೆ ತೋರಿಸಿದರು ಅಂತ ಒಂದು ಕ್ಯಾಸೆಟ್. ಭಾಳ ಅದ್ಭುತವಾಗಿದೆ ಪ್ರಾರ್ಥನೆ, ನಾವು ಅದನ್ನು ಹಾಕಬೇಕಿತ್ತು, ಸಿಕ್ಕಲಿಲ್ಲ. ತಾವು ಆ ಒಂದು ನಂಬಿಕೆಯಿಂದ ಯಾವಾಗಲೂ ಸದಾ ಅದನ್ನು ಗಮನಿಸ್ತಾರೆ, ಧ್ಯಾನ ಮಾಡ್ತಾರೆ, ದರ್ಶನ ಕೊಡ್ತಾರೆ. ಜಾಗೃತಾವಸ್ಥೆಯವರು ಬೇಕು. ಜಾಗೃತಾವಸ್ಥೆ ಇರುವಂಥ ಶಿವಯೋಗಿಗಳನ್ನು ನೀವು ಧ್ಯಾನ ಮಾಡಿ, ಏನಿಲ್ಲ ನೆನೆಸ್ಕೊಳ್ಳಿ. ಇದರಲ್ಲಿ ವಿಶೇಷ ಏನಿಲ್ಲ, ಆಶ್ಚರ್ಯನೂ ಏನಿಲ್ಲ, ಪವಾಡನೂ ಇಲ್ಲ. ನಿಮ್ಮ ಜೊತೆಗೆ ಅವರು ಬರ್ತಾರೆ ಇರ್ತಾರೆ, ನಿಮಗೆ ಆಶ್ಚರ್ಯ ಆಗ್ಬೋದು ಇದು ಹೇಗಾಗುತ್ತೆ ಅಂತ. ಹೌದಾ? ನೀವು ಅದನ್ನು ಪರೀಕ್ಷೆ ಗಿರೀಕ್ಷೆ ಮಾಡೋಕ್ಕೆ ಹೋಗಬೇಡಿ. ನೀನು ಮನಸ್ಸು ಕೊಟ್ಟಪ್ಪ ನಾನು ಮಾಡಿದೆ. ನನ್ನ ಶರೀರ, ನನ್ನ ಮನಸ್ಸು, ನನ್ನ ದ್ರವ್ಯ, ನನ್ನ ಜೀವ ಎಲ್ಲವೂ ನಿನ್ನ ಹಿಡಿತಕ್ಕೆ ಕೊಟ್ಟಿದ್ದೇನೆ. ಆದ್ದರಿಂದ ನಾನು ಸ್ವಯಂ ತೀರ್ಮಾನ ಯಾವುದೂ ಮಾಡ್ತಾ ಇಲ್ಲ. ಸ್ವಯಂ ತೀರ್ಮಾನ ಏನಾದರೂ ಆದರೆ ಅದು ನಿನ್ನ ತೀರ್ಮಾನ, ನನಗೆ ಸಂಬಂಧ ಇಲ್ಲ. ಈಗ ನೋಡ್ರಿ, ಸಾವಿರಾರು ಜನ ದಾಸೋಹ ಮಾಡ್ತಾರೆ. ಯಾವತ್ತು ನಾನು ಮಾಡ್ತಾ ಇದ್ದೀನಿ ಅಂತ ಫೋಟೋ ಹಾಕ್ಕೊಂಡೆ ಎಲ್ಲ ನಿಂತೋಗ್ತದೆ. ಅಡುಗೆ ಮಾಡೋಕ್ಕೆ ಬರದೇ ಇರೋರು ಅಡುಗೆ ಮಾಡಿರ್ತಾರೆ, ಎಂಥದ್ದು ಹೇಗೋ ನಡೀತಾ ಇರ್ತದೆ. ಎಲ್ಲ ದಾಸೋಹದ ಮಠಗಳಲ್ಲಿ ರೈತರು ಅವರು ಇವರು ತಂದು ಹಾಕ್ತಾರೆ. ಇಲ್ಲಿ ಯಾರೂ ಕೊಟ್ಟರೂಪ ಯಾರು ಕೊಟ್ಟರೆ ಯಾರೋ ಒಬ್ಬ ಅಕ್ಕಿ ಬೆಳೆನೆ ಅಂಥದ್ದು ಒಂದು ಅಪರೂಪಕ್ಕೆ ಎಷ್ಟೋ ತಿಂಗಳಿಗೆ ಎಷ್ಟೋ ವರ್ಷಕ್ಕೆ ತಗೊಂಬಂದು ಕೊಡ್ತಾರೆ. ಆದರೂ ನಡೀತಾ ಇದೆ. ಅದಕ್ಕೋಸ್ಕರ ನಿಮ್ಮ ಮನೆಯಲ್ಲೂ ದಾಸೋಹ ಇಟ್ಕೊಳ್ಳಿ. ತಿರುಕ ನೆನ್ನದಿರೋ ಏನ ಬಂಧುಗಳನ್ನು, ತಿರುಕ ನೆನ್ನದಿರೋ ಏನು ನನ್ನ ಬಂಧುಗಳನ್ನು ಅಂತ ಒಂದ್ಸರಿ ಹೇಳ್ತಾರೆ, ನನ್ನ ಸಂಬಂಧಿಗಳನ್ನು ಅಂತ ಒಂದೇ ಅಂತಾರೆ, ಎನ್ನ ಭಕ್ತರನ್ನು ಅಂತ ಒಂದೇ ಅಂತಾರೆ. ನೀವು ಯಾವತ್ತಾದರೂ ಒಂದೇ ಒಂದು ಜೀವಿಯನ್ನು ಏನೂ ಇಲ್ಲ ಅಂತ ಕಳಿಸ್ಬಿಡ್ರಿ, ಏನಾರು ಒಂದು ಕೊಟ್ಟು ಕಳಿಸ್ರಿ, ಮುಗೀತು. ದಾಸೋಹ ಸೋಹಮ್ ಅಲ್ಲ ದಾಸೋಹ. ಸೋಹಮ್ ಅಂದ್ರೇನು? ನಾನು. ದಾಸೋಹಂ ಅಂದ್ರೇನು? ಎಲ್ಲರಿಗಾಗಿ ನಾನು. ಇದರಲ್ಲಿ ತುಂಬ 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 ರಹಸ್ಯಗಳು ಅಡಗಿವೆ. ನೀವು ಯಾವಾಗ ದಾಸೋಹಿ ಆಗ್ತೀರಾ ನಿಮ್ಮ ರೇಖೆನೇ ಬದಲಾಗುತ್ತೆ. ನೆನ್ಪಿಟ್ಕೊಳ್ಳಿ, ಇಲ್ಲಿ ರೇಖೆ ಕಾಣಿಸ್ತಾ ಇದೆಯಾ? ಗೋಧಿ ರೇಖೆ, ಧಾನ್ಯ ರೇಖೆ. ನಾನು ಹೋಗ್ಬಿಟ್ಟು ಎಲ್ಲೇ ಒಂದು ಮರುಭೂಮಿನಲ್ಲಿ ಕೂತ್ಕೊಂಡ್ರು ಅಲ್ಲಿ ನನಗೆ ಅನ್ನ ಬರುತ್ತೆ, ಅಲ್ಲಿ ದಾಸೋಹ ನಡೆಯೋಕ್ಕೆ ಶುರುವಾಗುತ್ತೆ. ಕುಣಿಗಲ್ಲಿರೋದು ಅಲ್ಲಿ ಊರಿಂದ ಬಹಳ ದೂರ, ಅಲ್ಲಿ ನೂರಾರು ಜನ ದಾಸೋಹ ಮಾಡ್ತಾರೆ. ಇಲ್ಲಿ ನೋಡಿ,
ಎಲ್ಲೆಲ್ಲಿಯವರೋ ನಿಮಗೂ ನಮಗೂ ಸಂಪರ್ಕನೇ ಇಲ್ಲ. ನೀವು ಬಂದಿದ್ದೀರಾ, ದಾಸೋಹ ನಡೀತಾ ಇದೆ. ಆಲೂರು ಈಗ ಹೊಸದಾಗಿ ಪ್ರಾರಂಭಿಸ್ತಾ ಇದ್ದೀವಿ, ಅಲ್ಲಿ ದಾಸೋಹ ನಡೀತದೆ. ನಾವು ಮೊದಲು ಮಾಡೋದೇನಂದ್ರೆ ಮೊದಲು ದಾಸೋಹಕ್ಕೆ ವ್ಯವಸ್ಥೆ, ಆಮೇಲೆ ನಿಮ್ಮದು ಔಷಧಿಕ್ಕೆ ಔಷಧಿ. ಅದೆಲ್ಲ ಜ್ಞಾನದಾಸೋಹ, ಅನ್ನದಾಸೋಹ, ಇನ್ನೊಂದು ಯಾವುದು ಕಾಯಕ ದಾಸೋಹ, ಮತ್ತೊಂದು ವಿದ್ಯಾದಾಸೋಹ. ವಿದ್ಯಾದಾಸೋಹ ಮಾಡ್ತಾ ಇದ್ದೀವ. ಈಗ ಬಹಳ ಜನ ನೀವೇನು ಮಾಡಿದ್ದೀರಾ, ಈ ಪ್ಲಾಸ್ಟಿಕ್ ಬಾಟ್ಲುಗಳನ್ನು ಇಟ್ಕೊಂಡಿದ್ದೀರ. ನೋಡಿ, ಇದರೊಳಗಡೆ ತಾಮ್ರ ಇದೆ, ಅದ್ರ ಮೇಲೆ ಇದೊಂದು ಲೇಪ ಇದೆ. ಒಳಗಿರೋದು ತಣ್ಣಗಿರೋದು ತಣ್ಣಗೆ ಇರುತ್ತೆ, ಬೆಚ್ಚಗಿರೋದು ಬೆಚ್ಚಗೆ ಇರ್ತದೆ. ಈ ಥರ ತಾಮ್ರದ ಬಾಟಲ್ಗಳನ್ನು ಇಟ್ಕೊಳ್ಳಿ ನಿರ್ವಾಹ ಇಲ್ಲದಿರೋ ಸಮಯದಲ್ಲಿ. ಉಳಿದಂತೆ ಏನು ಮಾಡೋಕ್ಕಾಗ್ತದೆ, ನೀರು ಬೇಕು ಅರ್ಜೆಂಟು, ನನಗೆ ಇಂಥದ್ದೇ ನೀರು ಬೇಕಂತ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಈಗ ಕಾಗೆ ಒಂದು ದಾಸೋಹಿ ಎಲ್ಲರನ್ನೂ ಕರೆದು ಪ್ರಸಾದ ಮಾಡಿಸುತ್ತೆ. ಮುಂದೆ ಯಾವುದು ಮಧುರದ ಗುಣವ ಇರುವೆ ಬಲ್ಲದು ಕೂಡಲ ಸಂಗಮದೇವ. ಹೈದರಾಬಾದ್ ವಾರಂಗಲ್ಲಲ್ಲಿದ್ದೆ. ವಾರಂಗಲ್ ಒಂದು ವಕ್ರ ಊರು. ನಮ್ಮ ಫಾರ್ಮರ್ ಪ್ರೈಮ್ ಮಿನಿಸ್ಟರ್ ರಾವ್ ನರಸಿಂಹರಾವ್ ಅವನ ಊರದು, ಅಲ್ಲೇ ಎಲೆಕ್ಷನ್ ಗೆಲ್ತಾ ಇದ್ದಿತ್ತು ಅವನು. ಏನು ಮಾಡಿದ್ವಿ, ಇರುವೆದು ಗಲಾಟೆ ತುಂಬ ಆಗೋದು, ಅದಕ್ಕೆ ಏನು ಮಾಡಿದ್ವಿ, ಇಲ್ಲಿಂದ ಇಲ್ಲಿಗೆ ದಾರ ಕಟ್ಟಿದ್ವಿ. ಹೇಗೆ ಬರುತ್ತೆ ಅದು ಸಾಧ್ಯನೇ ಇಲ್ಲ ಅಂತ ಮಧ್ಯದಲ್ಲಿ ನೇತು ಹಾಕಿದ್ವಿ. ಏನನ್ನ ನಮ್ಮ ತಿಂಡಿ ತಿನಿಸುಗಳು ಬೆಳಿಗ್ಗೆ ಎದ್ದು ಬಿಚ್ಚಿ ನೋಡ್ತೀನಿ ಪೂರ ಇರುವೆ. ಮಧುರದ ಗುಣವ ಇರುವೆ ಬಲ್ಲದು ಕೂಡಲ ಸಂಗಮ ದೇವ. ಗೋತ್ರದ ಗುಣವ ಕಾಗೆ ಬಲ್ಲದು, ಮಧುರದ ಗುಣವ ಇರುವೆ ಬಲ್ಲದು, ಮತ್ತಿನ್ನೊಂದು ಯಾವುದು ವೇಳೆಯ ಗುಣವ ಕೋಳಿ ಬಲ್ಲದು. ಹೀಗೆ ಹೇಳ್ಕೊಂಡು ಹೋಗ್ತಾರೆ. ಈಗ ಇರುವೆ ಗುಣ ಗೊತ್ತಾಯ್ತಲ್ಲ, ಆಮೇಲೆ ನೀವು ಒಂದು ಡಬ್ಬಿನಲ್ಲಿ ಸಕ್ಕರೆ, ಇನ್ನೊಂದು ಡಬ್ಬಿನಲ್ಲಿ ಬಾದಾಮಿ ಇಡಿ. ಬಾದಾಮಿಗೆ ಹೋಗು, ಬಾದಾಮಿಗೆ ಹೋಗ್ತವೆ ಇರುವೆ, ಇದು ಸಕ್ಕರೆಗೆ ಹೋಗು, ಸಕ್ಕರೆ ಹೋಗ್ತವೆ. ಯಾಕೆ, ಬಾದಾಮಿನಲ್ಲಿ ವಿಶೇಷವಾದಂಥ ಶಕ್ತಿ ಇದೆ. ಬಾದಾಮಿ ಏನು ಕೆಲಸ ಮಾಡುತ್ತೆ, ಬುದ್ಧಿ, ಬುದ್ಧಿಯನ್ನು ಚುರುಕು ಮಾಡುತ್ತೆ. ಅದಕ್ಕೋಸ್ಕರ ಒಂದು ಐದಾರು ಬಾದಾಮಿ, ನೀವು ಕಾಫಿ ಟೀ ಕುಡಿಯೋ ಖರ್ಚು ಮಾಡ್ತಿರಲಪ್ಪ, ಬಾದಾಮಿ ನೆನೆಸ್ಬಿಡ್ತೀನಿ. ಮುಖ ನಿಮ್ಮ ಶರೀರದಲ್ಲಿ ಪುಷ್ಟಿ ಇಲ್ವಾ, ಅದ್ರ ಜೊತೆ ಗೋಡಂಬಿ ಸೇರಿಸ್ಕೊಳ್ಳಿ. ರಕ್ತಹೀನತೆ ಇದೆಯಾ, ಹತ್ತಿ ಹಣ್ಣು ತಿನ್ನಿ, ಅಂಜೂರ ತಿನ್ನಿ, ಖರ್ಜೂರ ತಿನ್ನಿ, ತೊಳ್ಕೊಂಡು ತಿನ್ನಿ. ಹಾಗೆಯೇ ಮಧುರದ ಗುಣವ ಇರುವೆ ಬಲ್ಲದು. ಮುಂದೆ ಕಣಜ. ಕಣಜ ಅಂದ್ರೆ ಗೊತ್ತಾ, ಕಣಜದ ಗೂಡು ಕಟ್ಟಿರ್ತವೆ ಇಲ್ಲಿ, ಹೌದಾ? ಏನು ವಿಶೇಷ ಅದರದ್ದು? ಈಗ ನಿಮ್ಮ ಕಣಜ ಇದೆಯಲ್ಲಪ್ಪ, ಅದು ಯಾವ ಬಣ್ಣ ಇರುತ್ತೆ? ಈ ಬಣ್ಣ, ನಶ್ಯ ಕಲರು, ಕೆಂಪು, ಎಲ್ಲ ಮಿಕ್ಸು. ಅದು ಗಂಡು ಹೆಣ್ಣು? ಗಂಡು ಅಲ್ಲ, ಹೆಣ್ಣು ಅಲ್ಲ, ನಪುಂಸಕ ಪ್ರಾಣಿ. ಮತ್ತು ಅದು ಮರಿ ಹೆಂಗೆ ಮಾಡುತ್ತೆ? ಅದು ಈ ನಿಮ್ಮ ಅವರೆಕಾಳು ಹುಳ ಇರ್ತಾವಲ್ಲ, ಆ ಥರದ್ದು ಒಂದು ಹಸಿರು ಹುಳು ತಂದು ಮೊದಲು ಗೂಡು ಕಟ್ಟಿ ಎಲ್ಲ ರೆಡಿ ಮಾಡಿಬಿಟ್ಟು ಅದರೊಳಗಡೆ ಹಾಕಿಬಿಟ್ಟು ಒಂದು ಇಂಜೆಕ್ಷನ್ ಕೊಡುತ್ತೆ. ಇಂಜೆಕ್ಷನ್ ಕೊಟ್ಟು ತನ್ನ ಬಾಯಿನಲ್ಲಿರೋ ರಸ ಎಲ್ಲ ಅದಕ್ಕೆ ಪಂಪ್ ಮಾಡುತ್ತೆ. ಪಂಪ್ ಮಾಡಿಬಿಟ್ಟು ಅದ್ರ ಜೊಲ್ಲಲ್ಲಿ ಸೀಲ್ ಮಾಡಿಬಿಡುತ್ತೆ. ಸೀಲ್ ಮಾಡಿಬಿಟ್ಟು ಹೋಗುತ್ತೆ. ಅದಕ್ಕೆ ಎಷ್ಟು ದಿವಸಕ್ಕೊಂದ್ಸರಿ ಬರಬೇಕು ಅಂತ ಗೊತ್ತಿರುತ್ತೆ. ಬಂದುಬಿಟ್ಟು ಮತ್ತೊಂದು ಇಂಜೆಕ್ಷನ್ ಕೊಡುತ್ತೆ.
ಅದಕ್ಕೆ ಏನಂತಾರೆ ಇದು ಕೂಡಲ ಸಂಗನ ಶರಣರ ಸಹವಾಸ ಕೀರ್ಕುಳವೇ ಉದಾಹರಣೆ ಅದು ಕೊಡ್ತಾರೆ ಮೊದಲು ಅದು ಹೆಂಗ್ ಚುಚ್ಚುತ್ತಲ್ಲ ಅದಕ್ಕೆ ಅಂತ ನ್ಯಾಯ ಅಂತೀರಾ ಕೀಟ ಭ್ರಮರ ನ್ಯಾಯ ಇದು ಇಂಜೆಕ್ಷನ್ ಕೊಟ್ಟು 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 ಸ್ವಲ್ಪ ದಿವಸ ಆದ್ಮೇಲೆ ಏನಾಗುತ್ತೆ ಇದು ರೂಪ ಅದಕ್ಕೆ ಬರುತ್ತೆ ಇದಕ್ಕೆ ಆಗಲೇ ವಯಸ್ಸಾಗಿ ಹೋಗ್ಬಿಟ್ಟಿರುತ್ತೆ ಅದನ್ನು ಓಡಿಸುತ್ತೆ ಹೋಗತ್ಲಿಗೆ ಅಂತ ಇದರದ್ದು ಎಲ್ಲ ಗುಣಗಳು ದೇಹ ಪ್ರಕೃತಿ ಎಲ್ಲ ಕಣಜ ಆಗೋಗ್ಬಿಟ್ಟಿರ್ತದೆ ಮಾಮೂಲಿ ಹುಳು ಇದು ಒಳಗಡೆ ಹೋಗ್ಬಿಟ್ಟು ಸಮಾಧಿ ಆಗಿಬಿಡುತ್ತೆ ಆ ಕಣಜದ ಗೂಡಲ್ಲಿ ಸೀಲ್ ಆಗಿರೋದು ಬಹಳ ದಿವಸ ಏನೂ ಆಗಿಲ್ಲ ಅಂದರೆ ಬಿಚ್ಚಿ ನೋಡ್ರಿ ಅದರಲ್ಲಿ ಕಣಜನ ಹೆಣ ಇರ್ತದೆ ಶವ ಗೊತ್ತಿತ್ತ ಇದು ನೋಡ್ರಿ ಬಸವಣ್ಣನವರು ಇದನ್ನೆಲ್ಲ ಅಧ್ಯಯನ ಮಾಡಿದ್ದಾರೆ ಇಲ್ಲಿ ಹೋಗಿದ್ರೆ ಅವನು ಮೂರ್ಖ ಸಿದ್ದರಾಮಯ್ಯ ಹೊರಟ ಅವನ ಫೋಟೋ ಹಾಕತ್ತಾ ಇದ್ದ ಅವನು ಅವನ ಚೇಂಬರಲ್ಲಿ ನೋಡ್ರಿ ಫೋಟೋ ಇದೆ ಇವಾಗ ಯಡಿಯೂರಪ್ಪ ಕೂತವನೇ ಅವನ ಚೇಂಬರಲ್ಲಿ ಇದೆ ಆಯಿತು ಇದು ಕೀಟ ಭ್ರಮರ ನ್ಯಾಯ ಅಂತ ಹಾಂ ನೆಕ್ಸ್ಟ್ ಕಸ್ತೂರಿ ಮೃಗ ಗೊತ್ತ ಕಸ್ತೂರಿ ಮೃಗ ಅಂದರೆ ಲೋ ಹೊಟ್ಟೆ ಸಿಯುತ್ತಲೋ ಏನೋ ತಂದಿಟ್ಟಿದ್ದಾನೆ ಅವನು ಯಾವಾಗಲೂ ಮಾತೆತ್ತರೆ ಕಸ್ತೂರಿ ಮಾತ್ರೆ ಕೆಮ್ಮ ಕಸ್ತೂರಿ ಮಾತ್ರೆ ಸೀನ ಕಸ್ತೂರಿ ಮಾತ್ರೆ ಶೀತನ ಕಸ್ತೂರಿ ಮಾತ್ರೆ ಆಮೇಲೆ ಸುಮ್ಮನೆ ಅಭ್ಯಾಸ ಬಲ್ಲ ಕಸ್ತೂರಿ ಮಾತ್ರೆ ಅಂತ ಹಾಕ್ಕೊಳ್ಳೋನು ನಾನು ಭಾಳ ದಿವಸದಿಂದ ನೋಡ್ತಿದ್ದೆ ಲೇ ವಿಶ್ವನಾಥ ಇದು ಏನಿಲ್ಲ ಇದು ಅಂತ ಕಸ್ತೂರಿ ಮಾತ್ರೆ ಭಾಳ ಒಳ್ಳೆಯದು ಅದು ಹೇಗೆ ತಯಾರಾಗುತ್ತೆ ಗೊತ್ತಾ ಇಲ್ಲ ಗೊತ್ತಿಲ್ಲ ಅದು ಬಿ ಪಿ ಪಂಡಿತರದ್ದು ತೊಗೊಂಬಿಡ್ತೀನಿ ಹೋಗ್ಬಿಟ್ಟು ಒಂದು ಡಬ್ಬನೇ ತಂದುಬಿಡ್ತೀನಿ ಅದು ಹಾಗಾಗಿ ಬಾಯಿಗೆ ಹಾಕೋದು ಅದು ಇಲ್ಲದೆ ಹೋದ್ರೆ ನನಗೆ ಬಿಡಿ ಸಿಗರೇಟ್ ಚಟ ಇದ್ದಂಗೆ ಅದು ನನಗೆ ಬೇಕೇ ಬೇಕು ಅದು ಹೆಂಗೆ ತಯಾರಾಗುತ್ತೆ ಗೊತ್ತೇನೋ ಅದೆಲ್ಲ ಗೊತ್ತಿಲ್ಲ ಒಟ್ಟಿನಲ್ಲಿ ಅದು ಆಯುರ್ವೇದಿಕ್ ಔಷಧಿ ತಗೋತೀನಿ ಅಂದ ನಾನು ಆವಾಗ ಕಸ್ತೂರಿ ಮೃಗದ ಚಿತ್ರ ತೋರಿಸ್ದೆ ಅದು ಈ ಸಕಲೇಶ್ಪುರ ಮಂಜರಾಬಾದು ಹಾನ್ಬಾಳು ಈ ಕಡೆ ಎಲ್ಲ ಪುನಿಗಿನ ಬೆಕ್ಕು ಅಂತಾರೆ ನೇಪಾಳದಲ್ಲಿ ಕಸ್ತೂರಿ ಮೃಗ ಅಂತಾರೆ ಅದರ ಗುದದ್ವಾರದ ಪಕ್ಕದಲ್ಲಿ ಈ ಥರ ಗಂಟುಗಳು ಬೆಳೀತವೆ ಆ ಗಂಟುಗಳು ಬೆಳೆದು ಅದು ಮೆಚುರಿಟಿಗೆ ಬಂದಾಗ ಪಕ್ವ ಆದಾಗ ಅದೇನು ಮಾಡುತ್ತೆ ಈ ಮರಕ್ಕೆ ಹೋಗಿ ಹಿಂಗೆ ತಿಕ್ಕೊಳ್ಳುತ್ತೆ ಅದು ಗುದದ್ವಾರನ ಆವಾಗ ಆ ಗಂಟುಗಳು ಕೆಳಗೆ ಬೀಳ್ತವೆ ಅವಂಥರ ಪಕ್ವ ಆಗಿರ್ತಾವಲ್ಲ ಬಿದ್ದೋಗ್ತವೆ ಈ ಆಸೆ ಬುರುಕರು ಏನು ಮಾಡ್ತಾರೆ ಅದಕ್ಕೆ ಬ್ಲೇಡ್ಗಳನ್ನು ಹಿಂಗೆ ಚುಚ್ಚಿರ್ತಾರೆ ಅಂದರೆ ಈ ಶೇವಿಂಗ್ ಬ್ಲೇಡ್ ಇರ್ತಾವಲ್ಲ ಅದು ಹಿಂಗೆ ಹೇರ್ಕೊಂಡ್ರೆ ಇದಾಗುತ್ತಲ್ಲ ಚುಚ್ಚಿರ್ತಾರೆ ಅಲ್ಲಿ ಕೆಳಗಡೆ ಹಿಂಗೆ ಹಾಸಿರ್ತಾರೆ ಇದು ಹೋಗಿ ಹಿಂಗೆ ತಿಕ್ಕೊಳ್ಳುತ್ತೆ ತಿಕ್ಕೊಂಡ ತಕ್ಷಣ ಅವು ಕೆಳಗಡೆ ಉದುರ್ತವೆ ಗಂಟುಗಳು ಅದ್ರ ಮೇಲೆ ರೋಮ ಎಲ್ಲ ಇರ್ತದೆ ಅದಪ್ಪ ಗುದದ್ವಾರದಲ್ಲಿ ಉತ್ಪತ್ತಿ ಆಗೋದು ತೆಗ್ದಿದ್ದ ಬಿಸಾಕ್ಬಿಟ್ಟ ಯೋ ವಿಶ್ವನಾಥ ಇಷ್ಟು ವರ್ಷದಿಂದ ಇದೆಯಾ ಹೋಗಿ ವಾಂತಿ ಮಾಡ್ಕೊತಾವನೆ ಯಾಕೆಂದ್ರೆ ಅವತ್ತ ಬ್ರಾಹ್ಮಣ ಬೇರೆ ಕಸ್ತೂರಿ ಮೃಗ ಅದು ಕತೆ ಆಯ್ತಾ ಇನ್ನೊಂದು ವಿಷಯ ಆಮೇಲೆ ಕಸ್ತೂರಿ ಮೃಗದ್ದು ಇದು ಬಹಳ ವಿಚಿತ್ರ ಒಳ್ಳೆ ಸೆಂಟೆಡ್ ಇರುತ್ತೆ ಈ ಬಾಣಂತಿರಿಗೆ ಅದ್ಭುತವಾದಂಥ ಚಿಕಿತ್ಸೆ ಒಂದೇ ಒಂದು ಕಾಳು ತೆಗೆದು ಆ ಹಾಲಿಗೆ ಹಾಕಿ ಅದಕ್ಕೆ ಸ್ವಲ್ಪ ಜೇನು ಹಾಕಿ ಕದರ್ಬಿಟ್ಟು ತಗೊಳ್ತಾ ಇದ್ದರೆ ಒಳ್ಳೆ ರೋಗ ನಿರೋಧಕ ಶಕ್ತಿ ಇರುತ್ತೆ ಮಕ್ಕಳಿಗೂ ಅಲ್ಪ ಪ್ರಮಾಣದಲ್ಲಿ ಅದು ಜೇನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಸ್ವಸ್ವಲ್ಪ ಕೊಡಬೇಕು ಅದು ಕೂಡ ಒಳ್ಳೆ ಕೆಲಸ ಮಾಡುತ್ತೆ ವಿಶೇಷವಾಗಿ ಬಾಣಂತಿಯರಿಗೆ ಶೀತ ರೋಗಕ್ಕೆ ಅದಕ್ಕೆಲ್ಲ ಕೆಲಸ ಮಾಡುತ್ತೆ ಆ ಕಸ್ತೂರಿ ಮಾತ್ರ ತಯಾರು ಮಾಡೋರು ಮಾತ್ರ ಸದ್ಯದಲ್ಲಿ ಭಾರತದಲ್ಲಿ ಯಾರು ಬಿ ವಿ ಪಂಡಿತ್ ಆಯಿತು ಹಾಂ ಜೇನುನೊಣ ರುಚಿಯ ಕಾರಣ ಕೋಣನ ಮಾಂಸವೂ ಕೂಡ ಇಂಗು ಎಂದೆನಿಸಿತ್ತು ವಾಸನೆಯ ಕಾರಣ ಜೇನು ನೊಣದ ಮಲವೂ ಕೂಡ
ಏನಾಗಿತ್ತು? ಜೇನುತುಪ್ಪ ಎಂದೆನಿಸಿತು ಕೂಡಲ ಸಂಗಮದೇವ. ಈಗ ನೀವೆಲ್ಲ ಉಪ್ಪು ತಿಂದಿಲ್ಲದವ್ರ ಕೈ ಎತ್ತಿ. ಜೀವನದಲ್ಲಿ ಉಪ್ಪೇ ಇಲ್ಲ, ತಿಂದಿಲ್ಲದವ್ರ ಕೈ ಎತ್ತಿ. ಒಬ್ಬರು ಇಲ್ವಾ? ಎಲ್ಲರೂ ಉಪ್ಪು ತಿಂದಿದ್ರ? ಉಪ್ಪು ಏನರಲ್ಲಿ ತಯಾರಾಗುತ್ತೆ? ಸಮುದ್ರದಲ್ಲಿ. ಆ ಸಮುದ್ರದಲ್ಲಿ ಹೇಗೆ ಉತ್ಪತ್ತಿ ಆಗುತ್ತೆ? ಅದಾಮೇಲೆ ಸಮುದ್ರದ ನೀರು ತಗೊಂಡೋಗಿ, ಸಮುದ್ರದ ನೀರಲ್ಲಿ ಉಪ್ಪು ಹೇಗೆ ಬರ್ತದೆ? ಎಲ್ಲ ಜೀವಿಗಳ ಮಲಮೂತ್ರದಿಂದ ಆಗುವುದು ಕೂಡಲ ಸಂಗಮ ದೇವ. ಎಲ್ಲ ವಾಂತಿ ಮಾಡ್ಕೊಳ್ರಿ. ಇದು ಪ್ರಪಂಚ. ಅದಕ್ಕೆ ನಮ್ಮ ಸನ್ಯಾಸಿಗಳೇನು ಮಾಡ್ತಾರೆ, ಸೈಂಧವ ಲವಣ ಉಪಯೋಗಿಸ್ತಾರೆ. ಉತ್ತರ ಇಂಡಿಯಾದಿಂದ ಕೆಲವು ಸನ್ಯಾಸಿಗಳು ಬಂದಿದ್ದರು. ನಾವು ಇಲ್ಲಿ ಅಡುಗೆ ಮಾಡೋರು ಹೆಣ್ಮಕ್ಳಿದಾರ? ಇಲ್ಲಪ್ಪ, ಇಲ್ಲಿ ಆಶ್ರಮ. ಈಗ ತಾನೇ ಹೆಣ್ಮಕ್ಳಿರೋದು, ಆವಾಗಿರಲಿಲ್ಲ. ಆಮೇಲೆ ಯಾರೂ ಇಲ್ಲ. ಬಳೆ ಶಬ್ದ ಇದೆಯಾ? ಹೆಣ್ಮಕ್ಳೇ ಇಲ್ಲ ಅಂದಮೇಲೆ ಬಳೆ ಶಬ್ದ ಹೆಂಗೆ ಬರ್ತದೆ? ಆಮೇಲೆ ನೀವು ಲಸಣ್ ಲಸಣ್ ಅಂದ್ರೆ ಗೊತ್ತಾ? ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕ್ತೀರಾ? ಏ ಇಲ್ಲಪ್ಪ, ಹಾಕಲ್ಲ. ಆಮೇಲೆ ಸಮುದ್ರದ ಉಪ್ಪು ಹಾಕ್ತೀರಾ? ಏ ಇಲ್ಲ, ನಾವು ಸೈಂಧವಲೋಣ ಹಾಕಿ. ಸರಿ, ನಮಗೆ ಪ್ರಸಾದದ ವ್ಯವಸ್ಥೆ ಮಾಡಿ. ವ್ಯವಸ್ಥೆ ಮಾಡಿದ್ವಿ. ನಾವು ಉಪ್ಪೇ ಹಾಕಿದ್ವಿ, ಬೆಳ್ಳುಳ್ಳಿನೂ ಹಾಕಿದ್ವಿ. ನಮ್ಮ ಅಡುಗೆವನು ಅವಾಗ ಮುಸ್ಲಿಮ್ ಇದ್ದ. ಅವನು, ಸ್ವಾಮೀಜಿ ಬೆಳ್ಳುಳ್ಳಿ ಇಲ್ಲದೆ ನಾನು ಹೆಂಗಪ್ಪ ಅಡುಗೆ ಮಾಡಲಿ ಅಂದ. ಲೈ ಮಿಕ್ಸಿ ಹೊಡಿಯೋ, ಇವೆಲ್ಲ ಹಾಕಿ ಮಿಕ್ಸಿ ಹೊಡೆದ್ಬಿಡು. ಏನೇನು ಹಾಕ್ಬೇಕು ನೀನು ಒಗ್ಗರಣೆಗೆ, ಎಲ್ಲ ಹಾಕಿ ಮಿಕ್ಸಿ ಹೊಡಿ ಅಂದು ಮಿಕ್ಸಿ ಹೊಡೆದ್ಬಿಟ್ಟ. ಬಹುತ ಅಚ್ಚಾಯ ಕಾಣ, ಲಸನ್ ನೈಯೆ ನಮಕ್ ನೀಯೆ ಫಿರ್ ಬಿ ಬಹುತ ಅಚ್ಚಾ ಬೆಹ್ತರೀನ್ ಕಾಣ ಅಂತ ಊಟ ಮಾಡ್ಕೊಂಡು ಹೋದ್ರು. ಹೋಗುವಾಗ ಅವ್ರಿಗೆ ಕಳಿಸುವಾಗ ಹೇಳಿದ್ವಿ, ಜೋ ಕುಚ್ ನಹಿ ಬೋಲಾತ ಓ ಸಬ್ ಥಾ ಉದರ್ ಅಭಿ ಆಯಿಂದ ಆಪ್ ಖಾನೆ ಕಲಿಯೇ ಶುರು ಕರೆದಿಜಿ. ಯಾಕೆ ಬೆಳ್ಳುಳ್ಳಿನ ವಿರೋಧ ಮಾಡ್ತಾರೆ ಅಂದರೆ ಅದು ವಿಶ್ವಾಮಿತ್ರನ ಉತ್ಪತ್ತಿ. ಅವನು ಬೆಳ್ಳುಳ್ಳಿ ನೀರುಳ್ಳಿ ಮಾಡೋಕ್ಕೆ ಹೋದನಂತೆ ಬೆಳ್ಳುಳ್ಳಿ ಆಗ್ಬಿಡ್ತು. ಹಸು ಮಾಡೋಕ್ಕೆ ಹೋದ ಎಮ್ಮೆ ಆಗ್ಬಿಡ್ತು. ಅದಕ್ಕೆ ಎಮ್ಮೆ ಹಾಲನ್ನು ಅವರು ವರ್ಜ್ಯ ಮಾಡಿದರು. ಆಮೇಲೆ ಇನ್ನೇನು ಬೇರೆ ಬೇರೆ ಏನೇನೋ ತಯಾರು ಮಾಡೋಕ್ಕೆ ಹೋದ, ಅದೆಲ್ಲ ಬೇರೆ ಬೇರೆ ಥರ ವೃದ್ಧಿ ಆಯಿತು. ಅದೂ ಕೂಡ ತ್ರಿಶಂಕು ಸ್ವರ್ಗದಲ್ಲಿ ಇರೋವೆಲ್ಲ ಇಲ್ಲೇ ಇದ್ದಾವೆ. ಹೌದಲ್ಲ, ಅವನು ಒಂದು ಪ್ಲ್ಯಾನೆಟ್ಟೇ ತಯಾರು ಮಾಡಬೇಕಾದ್ರೆ ತ್ರಿಶಂಕುಗೋಸ್ಕರ ಅವನು ಎಷ್ಟು ಆಧ್ಯಾತ್ಮಿಕ ಶಕ್ತಿ ಇತ್ತು. ನಮಗೆ ಪಾಠ ಮಾಡೋ ಒಬ್ಬರು ಗುರುಗಳಿದ್ದರು, ಅವರಿಗೆ ಅವ್ರದ್ದನ್ನೇ ತಿರುಗುಬಾಣ ಹಾಕಿದೆ. ಗುರುಗಳೇ, ನೀವು ಕಷ್ಟದಲ್ಲಿದ್ದೀರಾ, ನೀವೇನು ಮಾಡಿ ಆತ್ಮಲಿಂಗಕ್ಕೆ ನಿವೇದನೆ ಮಾಡಿ ಕೇಳ್ಕೊಳ್ಳಿ ಅಂತ. ಏ ಆತ್ಮಲಿಂಗ ಕೊಡ್ತದ ಅಂದ್ಬಿಟ್ರು. ಅವತ್ತಿಂದ ಅವ್ರ ಮೇಲೆ ಇದ್ದಂಥ ಗೌರವ ಎಲ್ಲ ಹೊರಟೋಯ್ತು. ಅದಕ್ಕೆ ಮುಕ್ತಿ ಎಂಬುದು ಬಾಯಿ ಮಾತು ಅಲ್ಲ, ಅದನ್ನು ಶಿವಶರಣನೇ ಬಲ್ಲ. ಹಾಗೆ ಭಕ್ತಿ ಎಂಬುದು ಬಾಯಿ ಮಾತು ಅಲ್ಲ, ಅದು ಶಿವಶರಣನೇ ಬಲ್ಲ. ನಂಬಿಕೆ ಇಲ್ಲದೆ ಇರೋದು ಹಾಗಂಥೇಳಿ ಎಲ್ಲ ನಂಬ್ತೀರಾ? ನಾವು ಔಷಧಿ ಕೊಡುವಾಗ ಹೇಳ್ತೀವಿ, ಲೈ ನನ್ನನ್ನು ನಂಬೇಡ, ನನ್ನ ಔಷಧಿ ನಂಬೇಡ, ಹೋಗಿ ಬೈಕೊಂಡು ತಿನ್ನೋ ಇಲ್ಲ ಗುಣ ಆಯ್ತದೆ ಅಂತ. ಏನಕ್ಕೆ ನಂಬಬೇಕು? ಪ್ರಕೃತಿ ಅದು. ನಾ ಅಡುಗೆ ಮಾಡಿದ್ದೀನಿ ಅಷ್ಟೇ, ಸೃಷ್ಟಿ ಮಾಡಿಲ್ಲ. ಹಾಗೆ ವಿಷಯ ಏನು ಅಲ್ಲಪ್ಪ, ಹಿಂದೆ ಆಗಿದ್ದೇನೀಗ? ಹಾಂ, ಜೇನು ನೊಣ ಹೋಗಿ ಉಪ್ಪು ಹೋಗಿ ಏನೇನೆಲ್ಲ ಹೋಗಿ ಎಲ್ಲೆಲ್ಲೋ ಬಂದು ಕೊನೆಗೆ ಇವಾಗ ಜೇನು ನೊಣಕ್ಕೆ ಬಂದ್ವಿ. ಈಗಾಗಲೇ ಹೇಳಿಬಿಟ್ವಿ ಅದು, ನೊಣವಿನ ಮಲವು ರುಚಿಗೆ ಜೇನುತುಪ್ಪ ಎಂದೆನಿಸಿತ್ತು ಕೂಡಲ ಸಿನಿಮಾದ. ಅದು ತಿಂದುಬಿಟ್ಟು ಬಂಡಿಗಳನ್ನೆಲ್ಲ ತಿಂದುಬಿಟ್ಟು ಹೇತು ಬಿಡುತ್ತೆ. ಅದರದ್ದು ಪಾಯ್ಕಾನೆ ಗುಂಡಿ ಗೊತ್ತಾ? ಹಾಂ, ಅಲ್ಲಲ್ಲಲ್ಲಲ್ಲೇ ಹಿಂಗೆ ತೂತುಗಳಿರ್ತವೆ ತುಂಬ, ಅಲ್ಲೋಗಿ ಹೇತು ಬಿಟ್ಟು ಅದು ಫುಲ್ ಆದಮೇಲೆ ಮುಚ್ಚಿಬಿಡುತ್ತೆ.
ಅದೇ ಜೇನುನೊಣದ ಲಕ್ಷಣ. ಇನ್ನೊಂದು ಜೇನುನೊಣದ ಕತೆ. ಅದಕ್ಕೆ ಆ ಹಿಂದ್ಗಡೆ ಗುದದ್ವಾರದಲ್ಲಿ ಈ ಥರದ್ದು ಒಂದು ಹುಕ್ಕಿರುತ್ತೆ, ಮನುಷ್ಯನಿಗೆ ಹಿಂಗೆ ಕಚ್ಚುತ್ತೆ, ಕಚ್ಚಿದ ತಕ್ಷಣ ಆ ಹುಕ್ ಹೀಗಾಗ್ಬಿಡುತ್ತೆ. ಹೀಗಾದ ತಕ್ಷಣವೇ ಅದಕ್ಕೆ ಹೀಗೆ ವಾಪಸ್ ತೆಗಿಬೇಕು ಅನ್ನೋದು ಗೊತ್ತಿಲ್ಲ. ಎಳೆಯುತ್ತೆ ಎಳೆಯುತ್ತೆ ಎಳೆಯುತ್ತೆ, ಎಳೆದು ಎಳೆದು ಅದರ ದೇಹದ ಭಾಗವೇ ಕಿತ್ಕೊಂಬಂದ್ಬಿಡುತ್ತೆ. ನಾನು ಕಡಿದ್ರೆ ಮನುಷ್ಯ ಸಾಯಬೇಕು ಅಂತ ಇದು ಕತೆ, ಅಜ್ಜಿ ಕತೆ. ಅದು ವರ ಕೇಳುತ್ತಂತೆ. ವರ ಕೇಳುವಾಗ ಏನಾಯಿತು, ಭಾಳ ದಿವಸದಿಂದ ಜೇನುನೊಣ ತಪಸ್ಸು ಮಾಡಿಬಿಟ್ಟಿತ್ತು, ನಾನು ಮನುಷ್ಯನಿಗೆ ಕಚ್ಚಿದರೆ ನಾನೇ ಸಾಯಬೇಕು ಅಂತ ಕೇಳ್ಬಿಡ್ತು, ತತಾಸ್ತು ಅಂದ್ಬಿಟ್ಟ. ಅಜ್ಜಿ ಕತೆ ಅರ್ಥ ಆಯ್ತಲ್ಲ. ಹಾಗೆ ತುಂಬೆ ಕತೆ ಗೊತ್ತಾ, ತುಂಬೆ ಹೂವು ಶಿವನಿಗೆ ತುಂಬ ಶ್ರೇಷ್ಠ. ತುಂಬೆ ತಪಸ್ಸು ಮಾಡ್ತಾಳೆ ಹೆಣ್ಮಗಳು, ಶಿವ ಪ್ರತ್ಯಕ್ಷ ಆಗ್ತಾನೆ. ಆಗ್ಬಿಟ್ಟು ಏನು ಮಾಡ್ತಾನೆ, ಏನಮ್ಮ ತುಂಬೆ ಏನು ಬೇಕು, ನಿನ್ನ ಪದ ನನ್ನ ತಲೆ ಮೇಲೆ ಸದಾ ಇರಲಿ ಅಂತ ಹೇಳೋದು ಬಿಟ್ಬಿಟ್ಟಿದ್ದೇನೆ, ನನ್ನ ಪಾದ ನಿನ್ನ ತಲೆ ಮೇಲೆ ಅಂದ್ಬಿಡ್ತದೆ. ಅದಕ್ಕೆ ತುಂಬೆ ಗಮನಿಸಿದ್ದೀರಾ, ಒಂದು ಲಿಂಗ ಅದ್ರ ಮೇಲೆ ತುಂಬೆಯ ಪಾದ. ಏನಕ್ಕೆ ಬರುತ್ತಿದ್ದು ಅದ್ಭುತ ಔಷಧಿ. ಮೂರ್ಛೆ ಹೋದವ್ರಿಗೆ ಹೇಳಿಸ್ಬೇಕಾದ್ರೆ ತುಂಬೆ ಸೊಪ್ಪಿನ ರಸವನ್ನು ಈ ವಿಳ್ಯದೆಲೆಯ ದೊನ್ನೆ ಒಳಗಡೆಯಿಂದ ಹಾಕಬೇಕು. ಹಾಕಿದರೆ ಆ ಮೂರ್ಛೆಯನ್ನು ಎದ್ದುಬಿಡ್ತಾನೆ. ಇಲ್ಲಿ ಯಾರಿದ್ದಾರೆ ನಮ್ಮ ವೈದ್ಯರು, ಅದೇನಾದ್ರು ಪರೀಕ್ಷೆ ಮಾಡಿದೆಯಾ ನಮ್ಮ ಯಾವಾಗಲೂ? ನಾವು ಹಾಕೋದೇ ಯಾರು ಮೂರ್ಛೆ ಬಂದಿರ್ತದೆ ಅವ್ರಿಗಿದು ಹಾಕೋದೇನೆ. ಹಾಂ, ಡಾಕ್ಟರ್ ಸೀಮಾ ಅಂತ. ಹಾಂ, ಒಂದು ಚಪ್ಪಾಳೆ ತಟ್ರಿ. ಏನು ಆ ಭದ್ರಾವತಿ ಆಯುರ್ವೇದ ಕಾಲೇಜಲ್ಲಿ ಡಾಕ್ಟರ್ ಮುದ್ದಣ್ಣ ಅಂತಿದ್ದರು, ಅವರು ಕನಕಪುರದವರು, ಅವ್ರ ಮಗಳು. ಆಯಿತು, ಈಗೇನಾಯಿತು, ಜೇನಿನ ನೊಣ ಆಯ್ತ ಕತೆ. ಹಾಂ ಹಾಂ, ಫೀನಿಕ್ಸ್ ಹಾಕಪ್ಪ, ಫೀನಿಕ್ಸ್ ಹಾಕು. ಹಾಕಿದೆಯಾ? ಏನಂದರೆ ಹಾಗಂದರೆ ಫೀನಿಕ್ಸ್ ಅಂದರೆ ಫೀನಿಕ್ಸು, ಆದ ಫೀನಿಕ್ಸು ಪಕ್ಷಿಯ ವಿಶೇಷ ಗುಣ ಏನು ಯಾರಿಗೆ ಗೊತ್ತು? ಎಂಥದ್ದು ಒಂದು ಹೇಳ್ರಿ, ಬಾಯಿಗೆ ಬಂದಿದ್ದು ಪರ ಎಲ್ಲ. ಹಾಂ ಹಾಂ, ಯಾರು ಹೇಳಿದ್ದು ಕೈ ಎತ್ತು? ಹಾಂ, ಏನು ಮಾಡುತ್ತೆ, ಪ್ರಾಣಿ ಪಕ್ಷಿಗಳಲ್ಲಿರುವ ವಿಶೇಷ ಗುಣವನ್ನು ಅರ್ಥ ಮಾಡ್ಕೊಳ್ಳಿ. ಅದು ಅವಸಾನ ಕಾಲ ಬರ್ತಿದ್ದ ಹಾಗೇನೆ, ಅದ್ರ ಶರೀರದ ವಯಸ್ಸು ಇಷ್ಟು ಅಂತ ನಿಗದಿ ಇರುತ್ತೆ. ಆ ವಯಸ್ಸು ಮುಗಿಯುತ್ತಿದ್ದ ಹಾಗೇ ಅದು ತನ್ನಲ್ಲಿ ಬೆಂಕಿಯನ್ನು ಉತ್ಪತ್ತಿ ಮಾಡಿಕೊಂಡು ಭಸ್ಮ ಆಗುತ್ತೆ. ಯಾವುದು? ಫೀನಿಕ್ಸ್. ಈಗ ನಮ್ಮ ದೇವೇಗೌಡರಿಗೆ ಎಲ್ಲರೂ ಕೆಲವರು ಫೀನಿಕ್ಸ್ ಫೀನಿಕ್ಸ್ ಅಂತಾರೆ. ಸೋತು ಸುಣ್ಣ ಆಗಿಬಿಡ್ತಾನೆ, ತಕ್ಷಣವೇ ಅಧಿಕಾರಕ್ಕೆ ವಾಪಸ್ ಮುಂದಿನ ಸರಿ ಎಲೆಕ್ಷನಿಗೆ ಗ್ಯಾರಂಟಿ. ಅದಕ್ಕೆ ಫೀನಿಕ್ಸು ಫೀನಿಕ್ಸ್ ಅಂತ ನಾವೆಲ್ಲ ಹಂಗಿಸ್ತೀವಿ. ಒಬ್ಬ ಪ್ರಧಾನಮಂತ್ರಿ ಈಗಲೂ ಅವನು ಫೋನ್ ಇಟ್ಕೊಂಡು, ನಾನು ದೇವೇಗೌಡ ಮಾತಾಡ್ದ ಅಂತ. ಅವನದು ವೈಯಕ್ತಿಕ ಜೀವನ ಏನಾರ ಆಗಲಿ ಎಂಥದೇ ಆಗಲಿ ಸಲೀಸಾಗಿ ಜನಗಳಿಗೆ ಸಿಗ್ತಾನೆ, ನಾವು ಅವನ್ನ ಉಪಯೋಗಿಸ್ಕೊಂಡಿಲ್ಲ ಅಷ್ಟೇ. ಆಯಿತು, ಫೀನಿಕ್ಸ್ ಕತೆ ಹೀಗಾಯ್ತಲ್ಲ, ಭಸ್ಮ ಆಗುತ್ತದು. ಭಸ್ಮ ಆಗಿ ಮುಂದೇನಾಗುತ್ತೆ? ಭಸ್ಮ ಆಗಿ ಇನ್ನೇನು ಕೆಲವೇ ಕ್ಷಣದಲ್ಲಿ ಸ್ವಾತಿ ಮಳೆ ಬರೋದನ್ನು ಕಾಯ್ತಾ ಇರುತ್ತೆ. ಅದು ಗೊತ್ತು ಫೀನಿಕ್ಸ್ಗೆ, ಇದಕ್ಕೆ ಹೇಗೆ ಗೊತ್ತು, ಕಪ್ಪೆ ಚಿಪ್ಪಿಗೆ ಹೇಗೆ ಗೊತ್ತು, ಅದಕ್ಕೂ ಗೊತ್ತು ಮಳೆ ಯಾವಾಗ ಬರುತ್ತೆ ಯಾವ ಕ್ಷಣದಲ್ಲಿ ಬರುತ್ತೆ ಅಂತ. ಏನು ಮಾಡುತ್ತೆ, ಮಳೆ ಬರುವಾಗ ಇದು ಭಸ್ಮ ಆಗಿಬಿಡುತ್ತೆ. ಕೆಲವೇ ಕ್ಷಣದಲ್ಲಿ ಮಳೆ ಬರುತ್ತೆ, ಆ ಮಳೆ ಒದ್ದೆ ಆದ ತಕ್ಷಣನ ಫೀನಿಕ್ಸ್ ಪಕ್ಷಿಯ ಶರೀರ ಉತ್ಪತ್ತಿ ಆಗುತ್ತೆ. ನಂಬ್ತೀರಾ? ನಂಬದೇ ಹೋದರೂ ನಿಜ, ನೀವು ತೆಗೆದು ನೋಡಿ ಇಂಟರ್ನೆಟ್ಟಲ್ಲಿ, ಅದೇ ಬೇರೆ ಯಾವುದಿಲ್ಲ. ಈಗ ಕಂಬಳಿ ಹುಳು ಚಿಟ್ಟೆ ಆಗೋದು, ಚಿಟ್ಟೆ ಕಂಬಳಿ ಹುಳು ಆಗೋದು ನಿಜ ಆದರೆ ಇದ್ಯಾಕೆ ನಿಜ ಆಗಬಾರ್ದು?
ಹುಲಿ ಸಿಂಹ ಚರಿತದ ಏನು ವಿಶೇಷ ಸತ್ತ ಪ್ರಾಣಿಗಳನ್ನು ತಿನ್ನುವುದಿಲ್ಲ ಇದೇನು ಮಾಡುತ್ತೆ ಜೀವಂತ ಪ್ರಾಣಿಗಳು ಬಿಸಿ ರಕ್ತದ ಪ್ರಾಣಿನೇ ಬೇಕು ಒಂದ್ಸರಿ ಅದು ಕೊಂದಿದ್ದನ್ನ ಅದೇ ತಿನ್ನುತ್ತೆ ಪರವಾಗಿಲ್ಲ ಬೇರೆವರು ಕೊಂದಿದ್ದನ್ನ ತಿನ್ನಲ್ಲ ಹಾವಿಂದು ಇನ್ನೊಂದು ವಿಶೇಷ ನಾವು ಹೇಳದ್ ಬಿಟ್ಟು ಹೋಗ್ಬಿಡ್ತು ಏನು ಹೇಳಿ ಅದಾಗೋಯ್ತು ಅವೆಲ್ಲ ಆಗೋಯ್ತು ಇನ್ನ ಒಂದು ಬಹಳ ವಿಶೇಷ ಗುಣ ಅದು 6 ತಿಂಗಳಿಗೆ ಒಂದ್ಸರಿ ಊಟ ಮಾಡೋದು ಯಾರು ಹಾವು ನಾಗರ ಹಾವು ಆಮೇಲೆ ಅದಕ್ಕೆ ಆಹಾರ ಸಿಕ್ಕಲಿಲ್ಲ ಅಂತ ಇಟ್ಕೊಳ್ಳಿ ಅದೇನು ಮಾಡುತ್ತೆ ಒಂದು ಬಂಡೆ ಹತ್ರ ಹೋಗುತ್ತೆ ಬಂಡೆ ಹತ್ರ ಹಿಂಗ ಹೋಗೋದು ರಪ್ ಅಂತ ಬಡಿಯೋದು ರಪ್ ಅಂತ ಬಡದು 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 ರಕ್ತಸ್ರಾವ ಆಗಿ ಅದು ಸಾಯುತ್ತೆ ವಿನ ಅದು ಸತ್ತ ಪ್ರಾಣಿಗಳನ್ನು ತಿನ್ನೋದಿಲ್ಲ ಗೊತ್ತಾ ಇದು ಇವನ್ನೆಲ್ಲ ಜ್ಞಾಪಿಸ್ಕೊಳ್ರಿ ನಿಮಗೆ ಡಿಪ್ರೆಷನ್ ಇಲ್ಲ ಇಂಪ್ರೆಷನ್ ಇಲ್ಲ ಯಾವ ಪ್ರೆಷನ್ ಇಲ್ಲ ಟೆನ್ಷನ್ ಇಲ್ಲ ಎಂಥದಿಲ್ಲ ಇವೆಲ್ಲ ಕತೆ ಯೋಚನೆ ಮಾಡ್ಕೋ ಅಂತಿರ್ರಿ ಮುಗಿದೋಯ್ತು ಭಾಳ ಸಿಂಪಲ್ ಅಲ್ವಾ ಮತ್ತೆ ಏನಪ್ಪ ಲೀಲೆ ಭಗವಂತ ಹೋಗ್ಲಿ ಭಗವಂತನ ಹೆಸರಿದೆಯಾ ಹೆಸರಿಲ್ಲದ ಕುಲವಿಲ್ಲದ ಗೋತ್ರವಿಲ್ಲದ ಬಂಧು ಬಾಂಧವರಿಲ್ಲದ ತಂದೆ ತಾಯಿ ಇಲ್ಲದ ಯಾವತ್ತೂ ಹುಟ್ಟಿರದ ಅಯೋನಿ ಸಂಭವ ನೀನಾದ ಕಾರಣ ನಿನಗೆ ನಾ ನಿಖಲ್ಲಿಂಗ ವಿಂದನೆಯ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭು ಗುರುಗಳ ವಚನ ನೀವೇನಾದರೂ ಬಾಡಿ ಅನಾಟಮಿ ಸಿಸ್ಟಮ್ ಅದ್ಭುತವಾದಂಥದ್ದೇನಾದರೂ ವಿಷಯ ನೀವು ಕಲಿಬೇಕು ಅಂದರೆ ಅಧ್ಯಯನ ಮಾಡಬೇಕಂದ್ರೆ ಏನು ಮಾಡಬೇಕು ಸಿದ್ಧಲಿಂಗೇಶ್ವರ ವಚನನ ಅಧ್ಯಯನ ಮಾಡಿದರೆ ಆಯಿತು ಆಯಿತು ಏನಾಗಿಲ್ಲ ಅಲ್ಲ ಆಯ್ತಲ್ಲ ಆಮೇಲೆ ಗೋಸಂಬಿನೂ ಆಯಿತು ಆಮೇಲೆ ಮೆಣಕುಳೂ ಆಯಿತು ಎರೆಹುಳು ಆಯಿತು ಕುದುರೆ ಹುಳು ಅಂದ್ಬಿಟ್ಟು ಹೋಗಿದೆ ಕುದುರೆ ಹುಳು ಅಂದರೆ ಏನು ಹಸಿರು ಹಸಿರು ಇರುತ್ತಲ್ಲ ಹಾಕಿತ್ತಾಯ್ತಾ ಸರಿ ಅದು ಮುಂಗಾಲಿನಲ್ಲಿ ಶಬ್ದ ಮತ್ತು ವಾಸನೆಯನ್ನು ಗ್ರಹಿಸ್ಕೊಳ್ಳುತ್ತೆ ಮೀನಾಯಿತು ಕಂಬೋಥೆರಪಿನೂ ಬೇಡ ನಿಮ್ಮ ಲಂಗ್ ಕ್ಲೀನಿಂಗ್ ನಿಮ್ಮ ಶ್ವಾಸ ಶುದ್ಧಿ ಮಾಡ್ಕೋಬೇಕು ಎಲ್ಲ ರೆಡಿಯಾಗಿ ಅದೇನು ಆ ಪೇಪರ್ ಎಲ್ಲ ತೆಗೆದಿಡಿ ಬಾ ಮಾಲೆ ನೀನೇನೆ ಹಿಂದ್ಗಡೆ ಯಾಕೆ ನೋಡ್ತೀಯ ಇನ್ಯಾರು ಇದ್ರಲ್ವ ಅದೇನೆಲ್ಲ ಕಾಲು ಚೀಲ ಹೊಸ ಸೀರೆ ನಿಂತ್ಕೋ ಇವರಿಗೆಲ್ಲ ನಮಸ್ಕಾರ ಮಾಡು ಆನೂರಿತ್ತು ಅದು ಕೂಡ ಒಂದು ಗಿಡ ಕಲ್ಲಿ ಮೇಲೆ ಹೋಗಿ ಕೂತ್ಕೊಂಡು ಯಾರ ಹತ್ರನೂ ಮಾತಾಡಬೇಡ ಜ್ಞಾನ ಮಾಡು ಅಂತ ಹೇಳಿದ್ರು ಜ್ಞಾನನೋ ಧ್ಯಾನನೋ ಎಂಥದ್ದು ಒಂದು ಹೇಳು ಅದು ಜ್ಞಾನ ಮಾಡಿದ ಶುಗರ್ ಎಲ್ಲ ಒಂದು ಸ್ವಲ್ಪ ಹೊಂಟೋಯ್ತು ಆಮೇಲೆ ಹೊಟ್ಟೆ ಎಲ್ಲೋಯ್ತು 95 ಕೆಜಿ ಇದ್ದೆ ನಾನು 95 ಕೆಜಿ ಇದೆ ಕ್ವಿಂಟಾಲ್ಗೆ 5 ಕೆಜಿ ಕಮ್ಮಿ ತುಂಬ ಹೊಟ್ಟೆ ದಪ್ಪಕ್ಕಿತ್ತು ದಪ್ಪಕ್ಕಿತ್ತು ನನಗೆ ಅದೆಲ್ಲ ಗುರುಗಳು ಎಮ್ಮ ಬಂದಾಗ ಆಶ್ರಮವಾಸಿಗಳೆಲ್ಲ ದಂಗೆ ಎದ್ಬಿಟ್ರು ಬೇಕಾದ್ರೆ ಅವಳನ್ನ ಇಟ್ಕೊಳ್ಳಿ ಇಲ್ಲ ನಮ್ಮನ್ನ ಇಟ್ಕೊಳ್ಳಿ ಇಬ್ಬರು ಇರೋಕ್ಕೆ ಸಾಧ್ಯ ಇಲ್ಲ ಅಂತ ಆಮೇಲೆ ಎಮ್ಮನ ದೂರಕ್ಕೆ ಹಾಕಿದ್ವಿ ಆಮೇಲೆ ಬರ್ತಾ ಬರ್ತಾ ಮಾತಾಡಕ್ಕೆ ಶುರು ಮಾಡಿದ್ರು ಹೊಂದ್ಕೊಂಡ್ರು ಹಾಗೆ ಹಾ ಆಯ್ತು ಈಗ ಅಲ್ಲಿಡು ಮೈಕು ಪುಸ್ತಕದ ಹತ್ರ ಇಡು ಎಲ್ಲರದ್ದು ಶ್ವಾಸ ಶುದ್ಧಿ ಆಗ್ಬಿಡ್ಬೇಕು